quando vou te fuder, não. Quero quando vou te fuder, não. ಫ್ಯಾಕ್ಟ್ರಿ ಒಳಗ ಲೋಫರ್ ಲಫಂಗ ಎಂ ಡಿ ಮಲ್ಲೂರು ಅಂತ ರೌಡಿಸಂ ಮಾಡುವಂತ ಲಫಂಗ್ ಎಂ ಡಿ ಹರ್ಷ ಶುಗರ್ ಫ್ಯಾಕ್ಟ್ರಿ ಮಾತ್ರ ಡೈರೆಕ್ಟ್ ಶುಗರ್ ಫ್ಯಾಕ್ಟ್ರಿ ಮಾತ್ರ ಡೈರೆಕ್ಟ್ ಶುಗರ್ ಫ್ಯಾಕ್ಟ್ರಿ ಮಾತ್ರ ಡೈರೆಕ್ಟ್ ಇನ್ವಾಲ್ವ್ಮೆಂಟ್ ಐತಿ ಶುಗರ್ ಗ್ರೌಂಡ್ ಹಾಕೊಂಡು ನಮ್ದು ಲೀಡ್ ಐತಿ ನಾವು ಹೊರಗೆ ಹೋಗಿ ನಿಂತು ಬಿಟ್ಟಿವಿ ಆವಾಗ ಕಳ್ಳನ ಮಕ್ಕಳು ಏನಿದಾರಲ್ಲ ಆವಾಗ ಅವ್ರದ್ದು ಪ್ರವೇಶ ನನ್ನ ಮನಸ್ಸು ಹೇಳ್ತಾ ಇದೆ ಇದ್ರಾಗ ಭಾಳ ಜನ ಇನ್ವಾಲ್ವ್ ಆಗಿ ಈ ಚುನಾವಣೆಯೊಳಗೆ ಲಪಂತನ ಮಾಡಿದ್ರು ಇಷ್ಟೆಲ್ಲ ನಾವು ಮಾಡಿದ್ರು ಕೂಡ ಇಷ್ಟು ಕುತಂತ್ರ ಮಾಡಿದ್ರು ಕೂಡ ಇಷ್ಟು ಮಂದಿ ಯಾಕೆ ಲೀಡ್ ಇದ್ದಾರೆ ಇವರು 12 ಜನ ದೊಡ್ಡ ಕಣ್ಣಲ್ಲಿ ಲೀಡ್ ಇದ್ದಾರೆ ಹೆಂಗೆ ಇವರು ಹೋಗಿ ಒಂದು ಕಡೆ ಕೂತಿದ್ದಾರೆ ಇವರು ಕೂತ್ಕೊಂಡು ವಿಚಾರ ಮಾಡಿ ಆಮೇಲೆ ಬಂದರು ನಮಗೆ ಅವ್ರು ಬಂದಾರ ಅಂದಿದ್ರ ಹೋಗಿ ಕೆರ ತೊಂದು ಹೊಡ್ತಿದ್ದೇವೆ ನಾವು ಅವ್ರು ಬಂದಿದ್ದು ನನಗೆ ಗೊತ್ತಿಲ್ಲ ರೈತರು ಕೇಳೋ ಕ್ವಶನ್ಗೆ ಕೈ ತೋಳು ಏರಿಸ್ಕೊಂಡ ಪಡೆದಾಡೋಕ್ಕೆ ರೈತರ ಕಡೆ ಬಂದಂಥ ಒಬ್ಬ ಲೋಫರ್ ಎಂ ಡಿ ಅಂಥ ಎಂ ಡಿ ಇವತ್ತು ತನ್ನ ಮಗನ ಚುನಾವಣೆ ಕಣಕ್ಕಿಳಿಸ್ತಾ ಇದ್ದಾನೆ ಅವನ ಹೆಸರು ಯಾವಾಗ ಬಂದಾಗ ಇವತ್ತು ಚುನಾವಣೆಗೆ ಎಂ ಡಿ ಮಗ ನಿಲ್ತಾ ಇದ್ದಾನೆ ಅಂದಾಗ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲ ಜನ ನನಗೆ ಆಶೀರ್ವಾದ ಮಾಡ್ತಿದ್ದಾರೆ ಇವತ್ತು ಹೋಗಿ ಏನಾದರೂ ಆ ಫ್ಯಾಕ್ಟ್ರಿ ಒಳಗೆ ಅವನು ಬಗ್ ಬಡಿಬೇಕಾದ್ರೆ ಡಾಕ್ಟರ್ ಅದ ಕೊಳ್ಳೆ ಅಂತೇಳಿ ಎಲ್ಲ ಜನ ಆಶೀರ್ವಾದ ಮಾಡಿದ್ದಾರೆ ಆದರೆ ಅವತ್ತಿಂದ ಅವ್ರ ಸಂಚಿ ಏನಂದ್ರೆ ಡಾಕ್ಟ್ರ್ ಅಲ್ಲಿ ಬರಬಾರ್ದು ಈ ಸಂಚಿಗಾಗಿ ನನ್ನ ಮನಸ್ಸು ಹೇಳ್ತಾ ಇದೆ ಇದ್ರಾಗ ಭಾಳ ಜನ ಇನ್ವಾಲ್ವ್ ಆಗಿ ಈ ಚುನಾವಣೆಯೊಳಗೆ ಲಪಂತನ ಮಾಡಿದ್ದಾರೆ ಆವತ್ತ ನಮ್ಮವ್ರು ಆರ್ಗ್ಯುಮೆಂಟ್ ಮಾಡಿದರೂ ಕೂಡ ಆ ಡಿ ಪಾರದ ಡಿ ಆರ್ ಆ ಡಿ ಆರ್ ಪಾರದರ್ಶಕತೆಯಿಂದ ಇವತ್ತು ಚುನಾವಣೆಯನ್ನು ಮಾಡ್ತೇನೆ ನಮ್ಮ ಸ್ಕೂಟಿ ಟೈಮ್ದೊಳಗೆ ಎಂ ಡಿ ಇಲ್ಲಿ ಇದ್ದಾಗ ಎಂ ಡಿ ಮಗ ನಾಮಿನೇಷನ್ ಮಾಡಿದಾಗ ಅವನಿಗೆ ಅಭ್ಯರ್ಥಿ ಆಗಲಿಕ್ಕೆ ಬರೋದಿಲ್ಲ ಅಂತ ಗೊತ್ತಿತ್ತು ಕೂಡ ಸ್ಕೂಟಿ ಒಳಗೆ ಅದನ್ನು ಪಾಸ್ ಮಾಡಿದ ನಮಗೆ ಈ ರೀತಿ ಇರೋದು ಅಲ್ಲಿ ಪಾಸ್ ಮಾಡೋದು ಆದರೆ ಸರ್ಕಾರ ಕಣ್ಣು ಮುಚ್ಕೊಂಡು ಕುಂತಿದ್ದೇನೋ ಗೊತ್ತಿಲ್ಲ ಅವ್ರು ತಿಳ್ಕೊಂಡಿರ್ಬೇಕು ಇಲ್ಲೇ ನಮ್ಮದು ಕಾಂಗ್ರೆಸ್ ಸರ್ಕಾರ ಇದೆ ನಾವು ಮಾಡಿದ್ದು ನೆಟ್ಟು ತಿಳ್ಕೊಂಡಿರ್ಬೋದು ಆದರೆ ಎಚ್ಚೆತ್ಕೊಂಡು ಅವ್ರು ಏನು ಮಾಡಿದ್ರು ಅಂತಂದ್ರೆ ಅವತ್ತು 4-5 ತಾರೀಕು ಸಾಯಂಕಾಲ ಅವನ್ನ ಟ್ರಾನ್ಸ್ಫರ್ ಮಾಡಿದ್ದಾರೆ ಆದರೆ ಒಂದು ತಿಳ್ಕೊಬೇಕವರು ಇವತ್ತು ರೈತರನ್ನ ಮೋಸ ಮಾಡಲಿಕ್ಕೆ ರೈತರಿಂದ ಆ ಫ್ಯಾಕ್ಟ್ರಿ ಆಗಿದೆ ಬಾಳೆಕುಂದರಿಗೆ ಹೇಳ್ತಾನೆ ಅವನು ನಮ್ಮಪ್ಪ ಕಟ್ಟಿದ ಫ್ಯಾಕ್ಟ್ರಿ ಅಂತ ಅವ್ರ ಅಪ್ಪ ಕಟ್ಟಿದ ಫ್ಯಾಕ್ಟ್ರಿ ಅಲ್ಲ ಅವ್ರ ಅಪ್ಪ ಅದಕ್ಕೆ ಹೆಲ್ಪ್ ಮಾಡಿರ್ಬೋದು ಆದರೆ ರೈತರ ಒಂದು ಶೇರ್ ಹಣದಿಂದ ಕಟ್ಟಿದ ಫ್ಯಾಕ್ಟ್ರಿ ರೈತರ ಬೆವರ ಹಣಿಯಿಂದ ದುಡ್ಡು ಕಟ್ಟಿದೆ ದುಡ್ಡು ಸಹಾಯ ಮಾಡಿದ ಆ ಫ್ಯಾಕ್ಟ್ರಿ ಆಗಿದೆ ಆದರೆ ಅದಕ್ಕೊಬ್ಬರು ಕಾರ್ಯಕರ್ತರು ಅವರು ಆದರೆ ಅವರಪ್ಪ ಒಳ್ಳೆ ರೀತಿಯಿಂದ ಕಟ್ಟಿದ್ದನ್ನು ಈ ಅವರ ಮಗ ಈ ಒಬ್ಬ ದುರದೃಷ್ಟ ಏನು ಎಂ ಡಿ ಅದಲ್ಲ ಈ ಎಂ ಡಿಯ ಒಂದು ಏನು ಕೈಗೊಂಬೆ ಆಗಿದ್ದಾನೆ ಅವನು ಏನು ಹೇಳ್ತಾನೆ ಅದನ್ನು ಇವನು ಕೇಳೋದಷ್ಟೇ ಈ ಫ್ಯಾಕ್ಟ್ರಿಯನ್ನು ಗತಿಗೆ ಬೆಳೀಲಿಕ್ಕೆ ಈ ಒಬ್ಬ ಬಸವರಾಜ್ ಬಾಳೆಕುಂದ್ರಿಗೆ ಅನ್ನೋ ಕುಡಿದ